A very warm good morning to everyone. Welcome to day 48. In the day 47, we already discussed that the what is the relationship between your marginal revenue and total revenue. How when the marginal revenue is declining, so it means when the total revenue is increasing, marginal revenue is declining. When total is maximum, marginal will be the zero. When total is declining, marginal will be the negative. These all concepts we already discussed in the day 47. In the day 48, related to the marginal revenue only, there is a one more small concept is there, the relationship between the marginal revenue as well as the price elasticity of demand. So even marginal revenue have the relationship with the price elasticity of demand. When marginal revenue is declining, what about the price elasticity of demand? When marginal revenue is greater than 1 or lesser than 1 or equal to 0 or equal to 1, what will happen to your price elasticity of demand? Today's class will discuss that. With that, very important foremost question again, that is a zero cost. The case of zero cost, that is very interesting story is also there, and how zero cost will be benefited to the monopolist firm in the economy, we'll discuss in the today's class. So first comes to the day 48, here is the marginal revenue and price elasticity of demand. So in the previous, marginal revenue and total revenue we have discussed, now marginal revenue and price elasticity of demand. So here, three components are very important. When your elasticity is greater than 1, when your price elasticity is greater than 1, your marginal revenue is positive. Comes to here the table number 6.2 in your NCERT textbook, they are given. One side the quantity is 0, 1, 2, 3, 4, 5, 6 till 13, they are mentioned. In the P values they are find out, MR values also they find out, through with that your elasticity also they find out. How you calculate the price elasticity of demand? What is the formula of price elasticity of demand? Price elasticity of demand is nothing but change in Q divided by change in P, percentage change in Q divided by percentage change in P. In this way you have to calculate the your price elasticity of demand. In one more way also you can find out change in Q divided by Q into P divided by change in P into 100. You have to calculate it here. So any formula you can use for the calculation of elasticity of demand, price elasticity of demand, through with that they are calculated the price elasticity of demand here. So here just we are discussing that what is the relationship between the your marginal revenue as well as the price elasticity of demand. Can you calculate the elasticity here? So for example, how we will get the elasticity here? For elasticity, what we need, for example, elasticity of price, change in Q divided by Q into P, change in P, right? What we need now, change in Q and change in P. So that is nothing but, how can you calculate change in Q? Change in Q is nothing but Q2 minus Q1 divided by Q1, right? So for example here, in this particular, what is the Q2 here? 9 minus Q1, 10, right? So 9 minus 10, again Q1 will be the 10 here. So it will be the 10. So this is the Q1, this is the Q2. So there is actually value 1 is there, but for the your simplification I took just 0, 2, 4, 6, 2, 8, 10, 12. So you have to do that. Q2 minus Q1 and divided by Q, you will get the change in Q. As the same way also change in P is nothing but Q2 minus P1 divided by P1. So then you will get the even change in P also. Then substitute the value in this formula, definitely you will get the elasticity value. Is it clear? That is the easiest one. But now they are saying that when elasticity is greater than 1, MR is positive. It means, see here, where elasticity is 9, 4, 2.3, 1.5, 1. Till here, when your elasticity is greater than 1,
the MR values are completely positive. All these MR values are positive only. Till now, this is the first relation. When elasticity is greater than 1, MR values are positive. Okay. When elasticity, and that is we called as a demand elastic. If your elasticity value is greater than 1, that is the demand elastic. If your elasticity value is lesser than 1, that is called demand inelastic. If your elasticity value is equal to 1, that is called unitary elastic. So now demand is elastic when your elasticity is greater than 1. If your elasticity is lesser than 1, that is called MR is negative. Here is MR is positive. If MR is negative means your elasticity is lesser than 1. It means demand inelastic. See here, when your elasticity is lesser than 1 or lesser than 1, so obviously it will be the MR will be the negative. So here MR will be the negative, -1.5. How it will, when it will be possible? When demand inelastic, it means the lesser than 1. Lesser than 1 means we have the 0.62, lesser than 1. That time your MR value will be the negative. When greater than 1, when lesser than 1. If elasticity is greater than 1, MR value will be the positive. If elasticity is lesser than 1, your MR value will be the negative. Is it clear? When elasticity is equal to 1, when your elasticity is equal to 1, your MR value is equal to 0 or near to 0.5. When elasticity is equal to 1, MR should be the 0 or 0.5. That is called a unitary elastic. Greater than 1 we called a demand elastic, lesser than 1 we called a demand inelastic, and equal to 1 we called a unitary elastic. Is it clear? Just check the table number 6.1 and even calculate the elasticity also, we'll get the same point. So keep in your mind, when elasticity is greater than 1, MR values are positive, and that is called a demand elastic. When your elasticity is lesser than 1, your MR values are negative, that is called inelastic. Is it clear? When elasticity is equal to 1, your MR value is equal to 0, that is called unitary elastic. So this is the concept of marginal revenue and price elasticity demand. They will ask for the 2-mark question, what is the relationship between the marginal revenue and elasticity of demand. So now comes to here, is very important for the 4-mark question for the exam purpose, of annual exam purpose, that is the short run equilibrium of the monopoly firm. Short run equilibrium of the monopoly firm. So what will happen to in the short run? So there is a two cases are here. One is the simple case of zero cost, and second one is a positive case. It means a positive analysis. Today's class we have to discuss only a simple case of zero cost. So before going to the simple case of zero cost, in the short run there is a two assumption they made here. One assumption is firm does not maintain stock. In the monopoly firm, in the short run, does not maintain any stock. And second assumption, entire quantity produced is put up for the sale. It means whatever they are producing, their aim should be for the sale only. There is no, they are not ready to maintain any stock in the market. These two assumptions will be related to your zero case, simple case of zero cost as well as the positive cost. With these two assumptions, we have to discuss very important 4-mark question, that is a simple case of zero cost. What is the concept? A simple case of zero cost. Here, for example, just assume that there is a well. There is a well and a monopolist. Monopolist means a single owner. A monopolist, and finally no cost for production of water, no cost for produce of
water. So this is the story. There is a particular village. In that village there is a one well is there, and he one owner is maintained that we are considered as a monopolist. Okay, is any particular X or Y or Z village, in that particular village all the people are completely different in that well for the drinking of water. Okay, the water is available in that well, and completely whole village is completely dependent on that particular well. That well is maintained by a monopolist, okay, a single owner, and obviously there is no cost for the producing of water. Can you give the production cost for the producing water? Because it's a natural resources, we will get the free of cost because of the rain and rivers and some other resources or some other sources, we will get the free of cost of water. So with that we can understand thus the simple case of zero cost, how it works in an economy. If that producer apply or put 5 rupees cost for the that particular water, what will happen to the monopoly firm? How will he get the profit in the economy? This is the story of a simple case of zero cost. There is a one well and a monopolist is, and completely a whole village is depends on that particular well for the purpose of drinking of water, and there is no cost for producing the water. Comes to here, there is a diagram for the related to the simple case of zero cost. One side your OX axis will be the showing the output level, different output level, and OY axis will be the saving total revenue, average revenue, marginal revenue, as well as the price also. Before, your TR is increasing with the help of quantity also increasing. When you are going to increase your quantity, your TR also increases. But after 10, the level of 10th output, your TR value will be the maximum, it means a 50. When you will reach the output level 10, your TR value will be the maximum and your MR value is equal to 0. We already discussed that. With that we have the average revenue curve also. In the monopoly firm, average revenue is considered as a demand curve. Again and again I repeated, under the monopoly firm average revenue is considered as a demand curve. Is it clear? So here, when we are going to increase the output, your total revenue is increasing, your marginal revenue is decreasing, even your average revenue also declining. Before, that monopolist, he is not put any cost for the that water. What they are producing in that well, water is available, a whole village is completely depends on the that particular well only. Before, they will get that water for the free of cost. Before, they will get water for the free of cost. But what a monopolist did, he put 5 rupees price for water. Before, they will get for 0 rupees. But now, he put 5 rupees price for water. So when he put 5 rupees price, if 10 quantities are there, if the village, whole village will be the purchase or took 5 water bottle or 10 water bottle, they took the 10 water bottle or 10 quantities of the water and 5 rupees. So how you calculate the TR here? TR is nothing but P into Q, right? So how much is price is there? 5 rupees for any particular quantity or unlimited water for 5 rupees. But actually it's a free of cost, but because he is a monopolist, right? He put 5 rupees for the water and 10 quantities are there. That time TR value will be the 50. See, TR value will be the 50, P into Q we did. So maximum PR value will be the 50 when they reached 10 quantities with the 5 rupees. It means this much profit he get. How he get profit? Why he get this much of profit? Because production cost is zero. Did he spend
any particular amount for production of water? No, right? Because it's a natural resource. He got for a free of cost. But he wanted to sell that particular water for the 5 rupees with the 10 quantities. That's why he will get the 50 rupees of benefit. See here, how you get the profit? Profit is nothing but pi is equal to TR minus TC. And here cost, total cost is equal to 0 because he never spent a single rupees for production of water. That's why total cost is 0. When total cost is 0, obviously total revenue will be the high there. So profit, when the profit is maximum, total revenue also maximum. Is it clear? When profit is maximum, total revenue also maximum, and that time MR is equal to 0. See, in this particular case, MR is equal to 0, that time total revenue is a higher, it means a maximum, profit also maximum. So that's why TR is increasing, MR is 0. That's why TR is nothing but P into Q. 5 rupees is price rupee and quantity is 10 rupees. And he will get the total revenue will be the 50 rupees. That total revenue is absolutely for profit only. Is it clear? Because he spent 0 rupees for the total production of or total cost for that water. That's why when your total cost is 0, whatever revenue you will get, it is considered as a profit only. Is it clear? It means monopolist firm are, how they are act, they are act as a monopolistic. Even though they get water for a free of cost, but they apply some prices or they put some prices for the sellers, for the consumers, and they will get the maximum profit in the economy. If he will put 10 rupees, definitely will get this much of price. 10 into 10, it will be the 100 rupees. If he will put 20 rupees, 20 into 10, 200 rupees, this much price will be the get. When the prices will be increases, automatically revenue also increases. When the revenue is increases, profit also increases, because the total cost will be the 0. That's why whatever total revenue he is get, that is considered as a his profit only. This is the case of your simple case of zero cost. If they are asked for the 4 marks question, how to write this question? First, you have to write, what is the meaning of monopoly firm? The meaning of the monopoly firm. The second one is, these assumption you have to write. No need to explain, just you have to write the assumption. Then, simple case of zero cost. First, you have to write a story. There is a particular village X, Y, Z, and there is a one well. And completely whole village, that particular X or Y, Z village is depends on that well for a purpose of drinking for water, and that owner is a act as a monopolist, it means a single seller, and there is no cost for producing for a water, it means a zero total cost will be there. Then directly go for the diagram, explain OX and OY, TR, AR and MR curve, and if 5 rupees will be the apply for the particular water, how much profit he will be get, explain 5 into 10, it means your P into Q, TR and profit formula also, and explain little bit regarding for the diagram, and that is enough for the 4 marks question. Is it clear? And finally, they have to say that comparison with the perfect computation. So same case, we have to comparison with the perfectly competitive market. What will happen to this particular situation, a particular story for the perfectly competitive market? What will happen in the perfectly competitive market? There is a large number of buyers and large number of sellers will be there, and there is always unique price will be there, homogeneous good will be there, and there is no transaction cost will be there or transportation cost will be there, but monopoly firm, single seller will be there. Is it clear? In the perfectly competition, what will happen? There is a competition. Is it clear? When the 5 rupees will be the apply,
some other firm or a second seller will be the reduce the prices for the 4 rupees, and again it will be 3 rupees, 2 rupees, 1 rupees, again finally it will reach to the 0 rupees. They will get the normal profit. So when the competition will be there, we are continuously increase or decreases the prices based on the demand and based on the supply, and it will be the again comes to the normal profit only. So that will benefited for the consumers. But in the monopoly firm, they never be, because here is a single seller will be there. He never be reduce the prices, because he only the supply the goods for the market. So that's why you will get the maximum profit in the monopoly market. So ಈಗಾಗಲೇ ನಾವು ಡೇ 47ರಲ್ಲಿ ಅಧ್ಯಯನ ಮಾಡಿದ ಹಾಗೆ ಡೇ 47ರಲ್ಲಿ ನಾವು ಏನನ್ನು ಅಧ್ಯಯನ ಮಾಡಿದೀವಪ್ಪ ಅಂತಂದರೆ, ನಿಮ್ಮ ಸೀಮಾಂತ ಆದಾಯ ಮತ್ತು ಬೆಲೆ ಬೇಡಿಕೆಯ ಅಂದರೆ ಸೀಮಾಂತ ಆದಾಯ ಮತ್ತು ಒಟ್ಟು ಆದಾಯಕ್ಕೆ ಇರುವಂತಹ ವ್ಯತ್ಯಾಸಗಳೇನು ಮತ್ತು ಸಂಬಂಧಗಳೇನು ಅಂತಲೇ ಈಗಾಗಲೇ ನಾವೇನು ಮಾಡಿದ್ದೀವಿ, ಡೇ 47ರಲ್ಲಿ ಅಧ್ಯಯನ ಮಾಡಿದ್ದೀವಿ. ಇವತ್ತು ಡೇ 48ರಲ್ಲಿ ಅಧ್ಯಯನ ಮಾಡುವ ಪ್ರಕಾರ ಇಲ್ಲಿ ಏನು ಅಧ್ಯಯನ ಮಾಡ್ತಾ ಇದ್ದೀವಪ್ಪ ಅಂತಂದರೆ, ಸೀಮಾಂತ ಆದಾಯ ಮತ್ತು ಬೆಲೆ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ. ಸೊ ಸೀಮಾಂತ ಆದಾಯ ಕೇವಲ ಒಟ್ಟು ಆದಾಯಕ್ಕೆ, ಕೇವಲ ಸೀಮಾಂತ ಆದಾಯಕ್ಕೆ, ಕೇವಲ ಸರಾಸರಿ ಆದಾಯಕ್ಕೆ ಮಾತ್ರ ಸಂಬಂಧವನ್ನು ಹೊಂದಿಲ್ಲ, ಅದು ಬೆಲೆ ಬೇಡಿಕೆಯ ಸ್ಥಿತಿಸ್ಥಾಪಕತ್ವದ ಜೊತೆಗೂ ಕೂಡ ಸಂಬಂಧನ ಹೊಂದಿದೆ ಎಂಬುದನ್ನು ನಾವು ಇಲ್ಲೇನು ಮಾಡ್ಕೋಬೇಕಾಗುತ್ತೆ, ಅರ್ಥ ಮಾಡ್ಕೋಬೇಕು. ಯಾವ ರೀತಿಯಾದ ಸಂಬಂಧವನ್ನು ಅದು ಹೊಂದಿದೆ ಎಂಬುದನ್ನು ನಾವು ಈ ಒಂದು ಟೇಬಲ್ನ ಸಹಾಯದ ಮೂಲಕ ಮತ್ತು ಕೆಲವು ಅಂಕಿಅಂಶಗಳ ಮೂಲಕ ನಾವೇನು ಮಾಡ್ಬೋದಾಗಿದೆ, ಅಧ್ಯಯನ ಮಾಡ್ಬೋದಾಗಿದೆ. ಇಲ್ಲಿ ಮೊದಲೇದಾಗಿ ಯಾವ ಸಂದರ್ಭದಲ್ಲಿ ನಮಗೆ ಎಲಾಸ್ಟಿಸಿಟಿಯನ್ನು, ಈಗಾಗಲೇ ನಾವು ಮೂರನೇ ಅಧ್ಯಾಯದಲ್ಲಿ ಮತ್ತು ನಾಲ್ಕನೇ ಅಧ್ಯಾಯದಲ್ಲಿ ಮತ್ತು ಐದನೇ ಅಧ್ಯಾಯದಲ್ಲಿಯೂ ಕೂಡ ಏನು ಮಾಡಿದ್ದೀವಿ, ಎಲಾಸ್ಟಿಸಿಟಿಯನ್ನು ಅಂದರೆ ಸ್ಥಿತಿಸ್ಥಾಪಕತ್ವವನ್ನು ಕಂಡು ಹಿಡಿಯುವಂಥ ಬಗೆಯನ್ನು ನಾವು ಈಗಾಗಲೇ ಏನು ಮಾಡಿದ್ದೀವಿ ರೀ, ಅಧ್ಯಯನ ಮಾಡಿದ್ದೀವಿ. ಸ್ಥಿತಿಸ್ಥಾಪಕತ್ವವನ್ನು ಹೆಂಗೆ ಕಂಡು ಹಿಡಿತೀವಿ ರೀ ನಾವು, ಏನಿದೆ ಫಾರ್ಮುಲಾ, ಎರಡು ಫಾರ್ಮುಲಾ ಇದ್ದಾವೆ, ಎಲಾಸ್ಟಿಸಿಟಿ ಡಿಮ್ಯಾಂಡ್ ಆಗಿರ್ಬೋದು, ಎಲಾಸ್ಟಿಸಿಟಿ ಸಪ್ಲೈ ಆಗಿರ್ಬೋದು. ಹೆಂಗೆ ಕಂಡುಹಿಡಿತೀವಿ ರೀ ನಾವು, ಒಂದು ಪರ್ಸೆಂಟೇಜ್ ಚೇಂಜ್ ಇನ್ ಕ್ವಾಂಟಿಟಿ ಡಿಮ್ಯಾಂಡೆಡ್ ಆ್ಯಂಡ್ ಪರ್ಸೆಂಟೇಜ್ ಚೇಂಜ್ ಇನ್ ದಿ ಕ್ವಾಂಟಿಟಿ ಪ್ರೈಸಸ್, ಸೊ ಇಂಟು 100. ಸೊ ಪ್ರಮಾಣದಲ್ಲಿ ಆದಂಥ ಬದಲಾವಣೆ ಮತ್ತು ಬೆಲೆಯಲ್ಲಾದಂಥ ಬದಲಾವಣೆ ಶೇಕಡಾವಾರು ಬದಲಾವಣೆಯನ್ನು ಭಾಗಿಸಿ ಇಂಟು 100 ಮಾಡಿಬಿಟ್ಟು ನನಗೇನು ಸಿಕ್ತಿತ್ತು, ಎಲಾಸ್ಟಿಸಿಟಿ ಸಿಕ್ತಿತ್ತು. ಅಥವಾ ಈ ಫಾರ್ಮುಲಾ ಬೇಕಿದ್ರು ಕೂಡ ನಾನು ಏನು ಮಾಡ್ತಾ ಇದ್ದೆ, ಯೂಸ್ ಮಾಡ್ತಾ ಇದ್ದೆ, ಏನು ಎಲಾಸ್ಟಿಸಿಟಿ ಈಸ್ ಈಕ್ವಲ್ ಟು ಸಪ್ಲೈಯರ್ ಡಿಮ್ಯಾಂಡ್. ಸೊ ಚೇಂಜ್ ಇನ್ ಕ್ಯೂ ಡಿವೈಡೆಡ್ ಬೈ ಕ್ಯೂ ಇಂಟು ಪಿ ಚೇಂಜ್ ಇನ್ ಕ್ಯೂ. ಸೊ ಇದನ್ನು ಕೂಡ ನಾವೇನು ಮಾಡ್ತಾ ಇದ್ವಿ ರೀ, ಕಂಡುಹಿಡಿತಾ ಇದ್ವಿ. ಚೇಂಜ್ ಇನ್ ಕ್ಯೂ ಹೆಂಗೆ ಕಂಡುಹಿಡಿತಾ ಇದ್ವಿ, ಚೇಂಜ್ ಇನ್ ಕ್ಯೂ ಇಸ್ ನಥಿಂಗ್ ಬಟ್ ಕ್ಯೂ 2 ಮೈನಸ್ ಕ್ಯೂ 1 ಡಿವೈಡೆಡ್ ಬೈ ಕ್ಯೂ 1. ಪಿ ಒನ್ ಚೇಂಜ್ ಇನ್ ಪಿ ಹೆಂಗೆ ಕಂಡುಹಿಡಿತಾ ಇದ್ವಿ ರೀ, ಪಿ 2 ಮೈನಸ್ ಪಿ 1 ಡಿವೈಡೆಡ್ ಬೈ ಪಿ 1 ಅಂತೇಳಿ ಏನು ಮಾಡ್ತಾ ಇದ್ವಿ ನಾವು, ಕಂಡುಹಿಡಿತಾ ಇದ್ವಿ. ಈ ರೀತಿಯಾಗಿ ನಾವು ಎಲಾಸ್ಟಿಸಿಟಿಯನ್ನು ಈಗಾಗಲೇ ಏನು ಮಾಡ್ತಾ ಇದ್ವಿ, 3 ಮತ್ತು 4ನೇ ಅಧ್ಯಾಯದಲ್ಲಿ ನಾವು ಅದನ್ನು ಹೇಗೆ ಕಂಡುಹಿಡಿಬೇಕು ಅನ್ನೋದನ್ನು ಈಗಾಗಲೇ ನಾವೇನು ಮಾಡಿದ್ದೀವಿ, ಅಧ್ಯಯನ ಮಾಡಿದ್ದೀವಿ. ಬಟ್ ಇವಾಗೆ ಕೇವಲ ಸಂಬಂಧವನ್ನು ಮಾತ್ರ ನಾವೇನು ಮಾಡಬೇಕಾಗಿದೆ, ನೋಡಬೇಕಾಗಿದೆ. ಅಂದರೆ ನಮ್ಮ ಸೀಮಾಂತ ಆದಾಯಕ್ಕೂ ಮತ್ತು ಬೆಲೆ ಸ್ಥಿತಿಸ್ಥಾಪಕತ್ವ ಬೇಡಿಕೆಗೂ ಇರುವಂತಹ ಸಂಬಂಧವೇನಂತ ನೋಡುವಂಥ ಸಂದರ್ಭದಲ್ಲಿ ನಮಗೆ 3 ರೀತಿಯ ಸಂಬಂಧಗಳು ಬರ್ತವೆ. ಇದು 2 ಅಂಕದ ಮುಖ್ಯವಾದ ಪ್ರಶ್ನೆ ನಮ್ಮ ಎನ್ಎಲ್ ಎಕ್ಸಾಮ್ಗೆ ಕೇಳುವಂಥದ್ದು. ಒಂದು ವೇಳೆ ನಿಮ್ಮ ಸ್ಥಿತಿಸ್ಥಾಪಕತ್ವ ಏನಾದರೂ 1 ಅಧಿಕವಾಗಿದ್ದರೆ, ಅದು 10 100 1000 ಆಗಿರ್ಬೋದು, ಯಾವುದಕ್ಕಿಂತ ಜಾಸ್ತಿ ಇರಬೇಕು, ಅದು 1 ಜಾಸ್ತಿ ಆಗಿರಬೇಕು. ಒಂದು ವೇಳೆ ನಿಮ್ಮ ಸ್ಥಿತಿಸ್ಥಾಪಕತ್ವ 1 ಜಾಸ್ತಿ ಇದ್ದರೆ ಅದರ ಅರ್ಥ ಏನಪ್ಪ ಅಂತಂದರೆ, ನಿಮ್ಮ ಸೀಮಾಂತ ಆದಾಯ ಧನಾತ್ಮಕವಾಗಿದೆ ಅಂತ ಅರ್ಥ, ಅಂದರೆ ಪಾಸಿಟಿವ್ ಇದೆ ಅಂತ ಅರ್ಥ. ಯಾವಾಗ ಅದು ಪಾಸಿಟಿವ್ ಇರುತ್ತೆ, ಯಾವಾಗ ಸ್ಥಿತಿಸ್ಥಾಪಕತ್ವ 1 ಜಾಸ್ತಿ ಇರುತ್ತೆ ಬೆಲೆ ಸ್ಥಿತಿಸ್ಥಾಪಕತ್ವ, ಅಂತಹ ಸ್ಥಿತಿಸ್ಥಾಪಕತ್ವಕ್ಕೆ ಏನು ಕರಿತೀವಿ ನಾವು, ಬೇಡಿಕೆಯ ಸ್ಥಿತಿಸ್ಥಾಪಕತ್ವ. ಅಂದರೆ 1 ಸ್ಥಿತಿಸ್ಥಾಪಕತ್ವ ಜಾಸ್ತಿ ಇತ್ತು ಅಂತಂದರೆ ಅದು ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಆಗುತ್ತೆ ಆ ಒಂದು ಟರ್ಮ್ಗೆ. ಅಂತಹ ಸಂದರ್ಭದಲ್ಲಿ ಸೀಮಾಂತ ಆದಾಯ ಏನಾಗಿರುತ್ತೆ, ಧನಾತ್ಮಕವಾಗಿರುತ್ತೆ. ಎರಡನೇದಾಗಿ ಸ್ಥಿತಿಸ್ಥಾಪಕತ್ವ 1 ಕಡಿಮೆ ಇತ್ತು ಅಂತಂತಂದರೆ, ಸ್ಥಿತಿಸ್ಥಾಪಕತ್ವ 1 ಕಡಿಮೆ ಇತ್ತು ಅಂತಂತಂದರೆ, ಅಂತಹ ಸಂದರ್ಭದಲ್ಲಿ ನಿಮ್ಮ ಸೀಮಾಂತ ಆದಾಯ ಋಣಾತ್ಮಕವಾಗಿರುತ್ತದೆ. 1 ಜಾಸ್ತಿ ಇದ್ದರೆ ಧನಾತ್ಮಕವಾಗಿರುತ್ತದೆ, 1 ಕಡಿಮೆ ಇದ್ದರೆ ಋಣಾತ್ಮಕವಾಗಿರುತ್ತದೆ. ಅಂಥ ಅದಕ್ಕೆ ಏನಂತ ಕರಿತೀವಿ ನಾವು, ಬೇಡಿಕೆಯ ಅಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಅದನ್ನು ಸ್ಥಿತಿಸ್ಥಾಪಕತ್ವ ಅಂತ ಕರಿದ್ವಿ, ಇದನ್ನು ಅಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಜಸ್ಟ್ ಡಿಫ್ರೆನ್ಸು, ಅ ಹಚ್ಚಿಬಿಟ್ರು ಅಂತಂತಂದರೆ ಲೆಸ್ಸರ್ ದ್ಯಾನ್ 1, ಅ ಹಚ್ಚಿಲ್ಲ ಅಂತಂದರೆ ಗ್ರೇಟರ್ ದ್ಯಾನ್ 1. ಆಗ ನಮಗೆ ಸೀಮಾಂತ ಆದಾಯ ಧನಾತ್ಮಕವಾಗಿತ್ತು, ಇಲ್ಲಿ ಸೀಮಾಂತ ಆದಾಯ ಋಣಾತ್ಮಕವಾಗಿದೆ. ಒಂದು ವೇಳೆ ನಿಮ್ಮ ಸ್ಥಿತಿಸ್ಥಾಪಕತ್ವ 1 ಸಮವಾಗಿದ್ದರೆ, ಒಂದು ವೇಳೆ ನಿಮ್ಮ ಸ್ಥಿತಿಸ್ಥಾಪಕತ್ವ 1 ಸಮನಾಗಿದ್ದರೆ, ಅಂತಹ ಸ್ಥಿತಿಸ್ಥಾಪಕತ್ವವನ್ನು ನಾವೇನಂತ ಕರಿತೀವಿ, ಸರಿಸಮ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಅಂತಹ ಸಂದರ್ಭದಲ್ಲಿ ನಿಮ್ಮ ಸೀಮಾಂತ ಆದಾಯವು 0 ಸಮವಾಗಿರುತ್ತದೆ. ಅರ್ಥ ಆಯಿತಾ?
ಒಂದು ವೇಳೆ ಸ್ಥಿತಿಸ್ಥಾಪಕತ್ವವು ಒಂದಕ್ಕೆ ಸಮನಾಗಿದ್ದರೆ ಆ ಸಂದರ್ಭದಲ್ಲಿ ಸೀಮಾಂತ ಆದಾಯವು ಶೂನ್ಯಕ್ಕೆ ಸಮವಾಗಿರುತ್ತದೆ. ಅಂತಹ ಸ್ಥಿತಿಸ್ಥಾಪಕತ್ವವನ್ನು ನಾವು ಸರಿಸಮ ಸ್ಥಿತಿಸ್ಥಾಪಕತ್ವ ಎಂದು ಕರೆಯುತ್ತೇವೆ. ಅದನ್ನೇ ಟೇಬಲ್ ನಂಬರ್ 6.2 ಅಂತ ಹೇಳಿ ನಿಮ್ಮ ಎನ್ ಸಿ ಆರ್ ಟಿ ಟೆಕ್ಸ್ಟ್ ಬುಕ್ಕಲ್ಲಿ ಕೊಡ್ತಾರೆ. ಅದನ್ನು ಒಂದ್ಸರಿ ಚೆಕ್ ಮಾಡಿ 6.2 ಅಲ್ಲಿ ಏನು ಮಾಡಿದ್ದಾರೆ ಅವರು, ಒಂದು ಸೈಡ್ ಕ್ವಾಂಟಿಟಿ ಕೊಟ್ಟಿದ್ದಾರೆ, ಬೆಲೆ ಕೊಟ್ಟಿದ್ದಾರೆ, ಮತ್ತು ಸೀಮಾಂತ ಆದಾಯ ಕೊಟ್ಟಿದ್ದಾರೆ. ಫೈನಲ್ ಆಗಿ ಸ್ಥಿತಿಸ್ಥಾಪಕತ್ವದ ಬೆಲೆಗಳನ್ನು ಕೊಟ್ಟಿದ್ದಾರೆ ಅಥವಾ ಮೌಲ್ಯಗಳನ್ನು ಅವ್ರು ನೀಡಿದ್ದಾರೆ. ಇಲ್ಲಿ ಅವ್ರು ಏನು ಮಾಡಿದ್ದಾರೆ, 0, 1, 2, 3, 4, 5, 6 ಅಂತೇಳಿ 13 ಬರ್ಕೊಂಡಿದ್ದಾರೆ. ನಾನು ಶಾರ್ಟ್ ಆಗಿ ಏನು ಮಾಡ್ಕೊಂಡಿದ್ದೀನಿ, 0, 2, 4, 6, 8, 10, 12 ವ್ಯಾಲ್ಯೂಗಳನ್ನು ಬರ್ಕೊಂಡಿದ್ದೀನಿ. ಆ ರೀತಿಯಾಗಿ ಪಿ ಕಂಡುಹಿಡಿದ್ದಾರೆ, ಎಮ್ ಆರ್ ಕಂಡುಹಿಡಿದ್ದಾರೆ, ಮತ್ತು ಎಲಾಸಿಟಿಯನ್ನು ಕಂಡುಹಿಡಿದಿದ್ದಾರೆ. ಎಲಾಸಿಟಿಯನ್ನು ಹೇಗೆ ಕಂಡುಹಿಡಿದಂತ ಈಗಾಗಲೇ ನಾವೇನು ಮಾಡಿದ್ದೀವಿ, ಅಧ್ಯಯನ ಮಾಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ನಾವು ಏನು ಮಾಡಬೇಕು, ಎಲಾಸ್ಟಿಸಿಟಿ ಗ್ರೇಟರ್ ದ್ಯಾನ್ 1 ಇದ್ದಾಗ, ಸ್ಥಿತಿಸ್ಥಾಪಕತ್ವ ಗ್ರೇಟರ್ ದ್ಯಾನ್ 1 ಇದ್ದಾಗ ಎಮ್ ಆರ್ ಧನಾತ್ಮಕವಾಗುತ್ತೆ ಅಂತ ನಾನು ಹೇಳಿದೆ. ಫಾರ್ ಎಕ್ಸಾಂಪಲ್ 9, 4, 2.33, 1.5 ಇಲ್ಲಿವರೆಗೂ ಏನಾಗಿದೆ ರೀ, ನನಗೆ ಸ್ಥಿತಿಸ್ಥಾಪಕತ್ವ ಒಂದಕ್ಕಿಂತ ಜಾಸ್ತಿ ಇದೆ. ಸ್ಥಿತಿಸ್ಥಾಪಕತ್ವ ಏನಾಗಿದೆ, ಒಂದಕ್ಕಿಂತ ಜಾಸ್ತಿ ಆಗಿದೆ. ಯಾಕಂದರೆ 1.5, 2.33, 4, 9 ಇವೆಲ್ಲವೂ ಕೂಡ ಒಂದಕ್ಕಿಂತ ಅಧಿಕವಾದ ಸಂಖ್ಯೆಗಳು. ಅಂದರೆ ಸ್ಥಿತಿಸ್ಥಾಪಕತ್ವ ಒಂದಕ್ಕಿಂತ ಜಾಸ್ತಿ ಇದ್ದ ಸಂದರ್ಭದಲ್ಲಿ ಸೀಮಾಂತ ಆದಾಯ ಏನಿರಬೇಕು ಅಂತ ಹೇಳಿದೆ ನಾನು, ಧನಾತ್ಮಕವಾಗಿರಬೇಕು. ಧನಾತ್ಮಕವಾಗಿದಾವಲ್ಲ, ಅರ್ಥ ಆಯಿತು, ಧನಾತ್ಮಕವಾಗಿದಾವಲ್ಲ, ಪಾಸಿಟಿವ್ ಅಂತ ಕರಿತೀವಿ ಇದಕ್ಕೆ. ಆ ಸಂದರ್ಭದಲ್ಲಿ ಅಂತಹ ಬೇಡಿಕೆಗೆ ಏನಂತ ಕರೀತೀವಿ ನಾವು, ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಅಂತ ಕರೆದಿವಿ. ಒಂದು ವೇಳೆ ಸ್ಥಿತಿಸ್ಥಾಪಕತ್ವ ಒಂದಕ್ಕಿಂತ ಕಡಿಮೆಯಾಗಿದ್ದರೆ, ಲೆಸ್ಸರ್ ದ್ಯಾನ್ 1, ಸ್ಥಿತಿಸ್ಥಾಪಕತ್ವ ಒಂದಕ್ಕಿಂತ ಕಡಿಮೆಯಾಗಿದ್ದರೆ ಆ ಸಂದರ್ಭದಲ್ಲಿ ಸೀಮಾಂತ ಆದಾಯವು ಋಣಾತ್ಮಕವಾಗುತ್ತೆ ಅಂತ ಹೇಳಿದೆ. ಸೀಮಾಂತ ಆದಾಯ ಏನಾಗಿದೆ ನೋಡ್ರಿ, ಇಲ್ಲಿ -1.5 ಏನಾಗಿದೆ ರೀ, ಋಣಾತ್ಮಕವಾಗಿದೆ. ಅರ್ಥ ಆಯಿತು, ಅಂತಹ ಸ್ಥಿತಿಸ್ಥಾಪಕತ್ವೇ ನಾವು ಬೇಡಿಕೆಯ ಅಸ್ಥಿತಿಸ್ಥಾಪಕತ್ವ ಅಂತ ಕರೆದ್ವಿ. ಒಂದು ವೇಳೆ ಸೀಮಾಂತ ಆದಾಯವು ಅಥವಾ ಒಂದು ವೇಳೆ ಸ್ಥಿತಿಸ್ಥಾಪಕತ್ವವು ಒಂದಕ್ಕೆ ಸಮವಾಗಿದ್ದರೆ, ಸ್ಥಿತಿಸ್ಥಾಪಕತ್ವವು ಒಂದಕ್ಕೆ ಸಮವಾಗಿದ್ದರೆ ಅಂತಹ ಸಂದರ್ಭದಲ್ಲಿ ಸೀಮಾಂತ ಆದಾಯವು ಶೂನ್ಯಕ್ಕೆ ಸಮನಾಗಿರುತ್ತದೆ. 0.5 ಅಂತಂದರೆ ಶೂನ್ಯ ಅಂತಲೇ ಅರ್ಥ, ಶೂನ್ಯಕ್ಕೆ ಸಮವಾಗಿರುತ್ತದೆ. ಅಂತಹ ಬೇಡಿಕೆಯನ್ನು ಸರಿಸಮ ಸ್ಥಿತಿ ಬೇಡಿಕೆ ಅಂತ ನಾವೇನು ಮಾಡ್ತಾ ಇದ್ದೀವಿ, ಕರಿತಾ ಇದ್ದೀವಿ. ಅರ್ಥ ಆಯಿತಾ, ಮೂರು ರೀತಿಯ ಸಂಬಂಧಗಳನ್ನು ನಾವು ಈ ಪಠ್ಯ ಮೂಲಕ ಕೂಡ ಅರ್ಥ ಮಾಡ್ಕೊಂಡ್ವಿ, ಮತ್ತು ಕೆಲವು ಡೆಫಿನಿಷನ್ ಮೂಲಕ ಕೂಡ ನಾವೇನು ಮಾಡಿದ್ವಿ, ಈಗ ಅರ್ಥ ಮಾಡ್ಕೊಂಡ್ವಿ. ಅದಾದಮೇಲೆ ನಮಗೆ ಮುಖ್ಯವಾಗಿ ಬರುವಂಥ ಇನ್ನೊಂದು 4 ಅಂಕದ ಪ್ರಶ್ನೆ ಯಾವುದಪ್ಪ ಅಂತಂತಂದರೆ, ಅಲ್ಪಾವಧಿಯಲ್ಲಿ ಏಕಸ್ವಾಮ್ಯ ಮಾರುಕಟ್ಟೆಯ ಸಮತೋಲನ. ಅಲ್ಪಾವಧಿಯಲ್ಲಿ ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಯಾವ ರೀತಿಯಾಗಿ ನಾವು ಸಮತೋಲನವನ್ನು ತಲುಪಬಹುದು ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ನಮಗೆ ಎರಡು ರೀತಿಯ ಪರಿಕಲ್ಪನೆಗಳು ಬರ್ತವೆ. ಮೊದಲೇದಾಗಿ ಶೂನ್ಯ ವೆಚ್ಚದ ಪರಿಕಲ್ಪನೆ, ಎರಡನೇದಾಗಿ ಧನಾತ್ಮಕ ವೆಚ್ಚದ ಪರಿಕಲ್ಪನೆ ಅಂಥೇಳಿ. ಸೊ ನೆಕ್ಸ್ಟ್ ತರಗತಿಯಲ್ಲಿ ಅಥವಾ ಮುಂದಿನ ತರಗತಿಯಲ್ಲಿ ನಾವು ಧನಾತ್ಮಕ ವೆಚ್ಚದ ಪರಿಕಲ್ಪನೆಯನ್ನು ಅಧ್ಯಯನ ಮಾಡೋಣ. ಬಟ್ ಇವತ್ತಿನ ತರಗತಿಯಲ್ಲಿ ನಾವು ಶೂನ್ಯ ವೆಚ್ಚದ ಪರಿಕಲ್ಪನೆಯನ್ನು ಏನು ಮಾಡಬೇಕಾಗಿದೆ, ಅಧ್ಯಯನ ಮಾಡಬೇಕಾಗಿದೆ. ಈ ಶೂನ್ಯ ವೆಚ್ಚದ ಪರಿಕಲ್ಪನೆಯ ಮುಂಚೆ ನಮಗೆ ಕೆಲವೊಂದು ಊಹೆಗಳು ಬರ್ತವೆ. ಆ ಊಹೆಗಳನ್ನು ಇಟ್ಕೊಂಡೇ ಈ ಪರಿಕಲ್ಪನೆಗಳನ್ನು ಅವ್ರು ಏನು ಮಾಡ್ತಾ ಇದ್ದಾರೆ ರೀ, ಹೇಳಿಕೊಡ್ತಾ ಇದ್ದಾರೆ. ಆ ಒಂದು ಊಹೆಗಳು ಯಾವಪ್ಪ ಅಂತ ನೋಡ್ತಾ ಹೋದರೆ, ಮೊದಲನೇದಾಗಿ ಬರುವಂಥ ಊಹೆ ಯಾವುದಪ್ಪ ಅಂತಂದರೆ, ಫರ್ಮ್ ಡಸ್ ನಾಟ್ ಮೇಂಟೇನ್ ಸ್ಟಾಕ್ಸ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಲ್ಲಿರುವಂಥ ಉದ್ಯಮ ಘಟಕಗಳು ಯಾವುದೇ ಕಾರಣಕ್ಕೂ ಸಂಗ್ರಹವನ್ನು ಇಟ್ಟುಕೊಂಡಿರುವುದಿಲ್ಲ, ಸ್ಟಾಕ್ ಮಾಡೋದಿಲ್ಲ. ಏನೆಲ್ಲ ಪ್ರೊಡ್ಯೂಸ್ ಮಾಡ್ತಾರಲ್ಲ ಅದು ಎಲ್ಲವೂ ಕೂಡ ಸೇಲ್ ಮಾಡಿಬಿಡ್ತಾರೆ. ಯಾವುದೇ ಕಾರಣಕ್ಕೂ ಅವರು ಸಂಗ್ರಹಣೆ ಮಾಡಿ ಇಟ್ಕೊಳ್ಳೋದಿಲ್ಲ ಅನ್ನೋದು ಮೊದಲನೇ ಊಹೆ ಆಗಿದೆ. ಫರ್ಮ್ ಡಸ್ ನಾಟ್ ಮೇಂಟೇನ್ ಎನಿ ಸ್ಟಾಕ್, ಅವರು ಯಾವುದೇ ಕಾರಣಕ್ಕೂ ಸಂಗ್ರಹವನ್ನು ಇಟ್ಟುಕೊಳ್ಳುವುದಿಲ್ಲ. ಎರಡನೇದಾಗಿ, ಎಂಟೈರ್ ಕ್ವಾಂಟಿಟಿ ಪ್ರೊಡ್ಯೂಸ್ ಇನ್ ಪುಟ್ ಅಪ್ ಫಾರ್ ಆ ಸೇಲ್, ಏನೆಲ್ಲ ಉತ್ಪಾದನೆ ಮಾಡ್ತಾ ಇದ್ದಾರೋ ಅವರು ಮಾರುಕಟ್ಟೆಯಲ್ಲಿ, ಆ ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಏನೆಲ್ಲ ಉತ್ಪಾದನೆ ಮಾಡ್ತಾ ಇದ್ದಾರಲ್ಲ ಅದೆಲ್ಲವೂ ಕೂಡ ಏನು ಮಾಡ್ತಾ ಇದ್ದಾರೆ, ಮಾರಾಟಕ್ಕೆ ಕಳಿಸ್ತಾ ಇದ್ದಾರೆ, ಏನನ್ನು ಕೂಡ ಸ್ಟಾಕ್ ಇಟ್ಕೋತಾ ಇಲ್ಲ. ಈ ಎರಡೂ ಊಹೆಗಳನ್ನು ಇಟ್ಕೊಂಡು ನಾವು ಇವತ್ತು ಶೂನ್ಯ ವೆಚ್ಚದ ಪರಿಕಲ್ಪನೆಯನ್ನು ಏನು ಮಾಡ್ಕೋಬೇಕಾಗಿದೆ, ಅರ್ಥ ಮಾಡ್ಕೋಬೇಕಾಗಿದೆ. ಸೊ ಇಲ್ಲಿ ಶೂನ್ಯ ವೆಚ್ಚದ ಪರಿಕಲ್ಪನೆ ಅರ್ಥ ಆಗಬೇಕಾದ್ರೆ ಮುಖ್ಯವಾಗಿ ನನಗೆ ಇಲ್ಲೊಂದು ಸ್ಟೋರಿಯನ್ನು ಕೊಟ್ಟಿದ್ದಾರೆ ನಿಮ್ಮ ಎನ್ ಸಿ ಆರ್ ಟಿ ಟೆಕ್ಸ್ಟ್ ಬುಕ್ಕಲ್ಲಿ. ಆ ಸ್ಟೋರಿಯನ್ನು ಅರ್ಥ ಮಾಡ್ಕೊಂಡ ಮೇಲೆ ಡೈಗ್ರಾಮ್ ಮೂಲಕ ನಾವೇನು ಮಾಡ್ಕೋಬೋದಾಗಿದೆ, ಪರಿಕಲ್ಪನೆಯನ್ನು ಅರ್ಥ ಮಾಡ್ಕೋಬೋದು. ಸ್ಟೋರಿ ಏನಪ್ಪ ಅಂತಂತಂದರೆ, ಒಂದು ಎಕ್ಸೋ ವೈನೋ ಜೆಡ್ ಯಾವುದೋ ಒಂದು ಏನಿದೆ ಅಲ್ಲಿ ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಏನು ಮಾಡ್ತಾ ಇದ್ದಾರೆ ಅವರು, ಒಂದು ಬಾವಿ ಇದೆ, ಒಂದು ನೀರಿನ ಬಾವಿ ಇದೆ, ಒಂದು ಹಳ್ಳಿ ಇದೆ, ಎಕ್ಸ್ ವೈ ಜೆಡ್ ಯಾವುದೋ ಒಂದು ಬಾವಿ ಇದೆ, ಆ ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಒಂದು ಬಾವಿ ಇದೆ, ನೀರಿನ ಬಾವಿ ಇದೆ. ಆ ಹಳ್ಳಿಯಲ್ಲಿರುವಂಥ ಎಲ್ಲ ಜನರು ಏನು ಮಾಡ್ತಾ ಇದ್ದಾರೆ, ಸೊ
ತಮ್ಮ ದಿನನಿತ್ಯದ ಜೀವನಕ್ಕೆ ಕುಡಿಯಲಕ್ಕೆ ಬೇಕಾದಂತಹ ನೀರನ್ನು ಆ ಬಾವಿಯಿಂದಲೇ ಏನು ಮಾಡ್ತಿದ್ದಾರೆ ಅವರು ತಗೊಳ್ತಾ ಇದ್ದಾರೆ ಅಂದ್ರೆ ಕಂಪ್ಲೀಟ್ ಆಗಿ ಆ ಊರಿನ ಜನರು ಕುಡಿಯುವ ನೀರಿಗಾಗಿ ಆ ಬಾವಿಯ ಮೇಲೆ ಏನು ಮಾಡಿದ್ದಾರೆ ಅವಲಂಬಿತವಾಗಿದ್ದಾರೆ ಆ ಬಾವಿ ಇಲ್ಲ ಅಂತಂದ್ರೆ ಅವರಿಗೆ ಕುಡಿಲಿಕ್ಕೆ ನೀರು ಸಿಗೋದೇ ಇಲ್ಲ ಏನಾಯ್ತು ಸ್ಟೋರಿ ಆ ಊರಲ್ಲಿ ಏನಿದೆ ರೀ ಒಂದು ಬಾವಿ ಇದೆ ಕುಡಿಯುವ ನೀರಿನ ಬಾವಿ ಇದೆ ಮತ್ತು ಆ ಬಾವಿಯನ್ನು ನೋಡಿಕೊಳ್ಳಲಿಕ್ಕೆ ಒಬ್ಬ ಯಜಮಾನ ಬೇಕಲ್ಲ ಅವನನ್ನು ನಾವು ಮೊನೋಪೋಲಿಸ್ಟ್ ಅಂತ ಕರಿತೀವಿ ಏಕಸ್ವಾಮ್ಯಾಧಿಪತಿ ಅಂತ ಕರಿತೀವಿ ಏಕಸ್ವಾಮ್ಯಾಧಿಪತಿ ಅಂತ ಕರಿತೀವಿ ಸೊ ಒಬ್ಬ ಓನರ್ ಇದ್ದಾನೆ ಅವನದನ್ನು ನೋಡ್ಕೋತಾನೆ ಮತ್ತು ನೀರನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ಅಥವಾ ನೀರನ್ನು ಉತ್ಪಾದನೆ ಮಾಡಲಿಕ್ಕೆ ನಮಗೆ ಯಾವುದೇ ಥರದ ವೆಚ್ಚಗಳು ಇರೋದಿಲ್ಲ ಯಾಕಂದರೆ ಅದು ಒಂದು ನೈಸರ್ಗಿಕ ಸಂಪನ್ಮೂಲ ನದಿ ಹಳ್ಳ ಕೊಳ್ಳ ಜರಿ ಇವುಗಳಿಂದ ಹರಿದು ಬಂದು ಬೋರ್ವೆಲ್ಗಳ ಮೂಲಕ ಅಥವಾ ಇನ್ನಿತರ ಮೂಲಕ ನಮಗೆ ಏನಾಗ್ತಾ ಇದೆ ಉಚಿತವಾಗಿ ನೀರು ನಮಗೆ ಕುಡಲಿಕ್ಕೆ ಸಿಗ್ತಾ ಇದೆ ಎಲ್ಲಾದರೂ ಕೇಳಿದ್ದೀರಾ 10,000 ಕೊಟ್ಟು ನಾನು ನೀರನ್ನು ಕೊಂಡುಕೊಂಡೆ 20,000 ಕೊಟ್ಟು ನಾನು ನೀರನ್ನು ಕೊಂಡುಕೊಂಡೆ ಯಾಕಂತಂದರೆ ಕೊಂಡ್ಕೊಳ್ಳಿಕ್ಕೆ ಆಗೋದಿಲ್ಲ ನಮಗೆ ಅದೊಂದು ನೈಸರ್ಗಿಕ ಸಂಪನ್ಮೂಲ ದೇವರು ಕೊಟ್ಟಂಥ ಒಂದು ಕೊಡುಗೆ ಅದು ಉಚಿತವಾಗಿ ಆ ಸಂಪನ್ಮೂಲ ಸಿಗ್ತಾ ಇದೆ ನಮಗೆ ಅದನ್ನು ಉಚಿತವಾಗಿ ಏನು ಮಾಡ್ತಾ ಇದ್ದೀವಿ ಬಳಸ್ಕೋತಾ ಇದ್ದೀವಿ ಕೆಲವು ಪರ್ಯಾಯ ಮಾರ್ಗಗಳನ್ನು ಅಂದರೆ ಬೋರ್ವೆಲನ್ನು ಹಾಕಿದ್ದಕ್ಕೋಸ್ಕರ ಅಥವಾ ದೂರದಿಂದ ಪೈಪ್ಲೈನನ್ನು ಎಳೆದಿದ್ದಕ್ಕೋಸ್ಕರ ಕೆಲವು ಬಿಲ್ಗಳನ್ನು ಕೊಡ್ತಾ ಇದ್ದೀವಿ ಬಟ್ ನೀರನ್ನು ಉತ್ಪಾದನೆ ಮಾಡಲಿಕ್ಕೆ ಯಾವುದೇ ತರಹದ ವೆಚ್ಚ ನಮಗೇನಾಗೋದಿಲ್ಲ ತಗಲೋದಿಲ್ಲ ಅದೊಂದು ನೈಸರ್ಗಿಕ ಸಂಪನ್ಮೂಲ ಆಗಿರೋದ್ರಿಂದ ಅದನ್ನು ಫ್ರೀಯಾಗಿ ಅಥವಾ ಉಚಿತವಾಗಿ ನಾವೇನು ಮಾಡ್ತಾ ಇದ್ದೀವಿ ರೀ ಉತ್ಪಾದನೆ ಮಾಡ್ತಾ ಇದ್ದೀವಿ ಸೊ ನೀರನ್ನು ಉಚಿತವಾಗಿ ಉತ್ಪಾದನೆ ಮಾಡ್ತಾ ಇದ್ದೀವಿ ಅಲ್ಲಿ ಒಂದು ಬಾವಿ ಇದೆ ಆ ಒಂದು ಬಾವಿನ ನೋಡ್ಕೊಳ್ಳಿಕ್ಕೆ ಒಬ್ಬ ಏಕಸ್ವಾಮ್ಯಾಧಿಪತಿ ಇದ್ದಾನೆ ಅಂಥ ಸಂದರ್ಭದಲ್ಲಿ ಯಾವ ರೀತಿಯ ಒಂದು ಲಾಭವನ್ನು ಗಳಿಸ್ತಾನೆ ಏಕಸ್ವಾಮ್ಯ ಪತಿಯಾಗಿ ಮತ್ತು ಆ ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಅನ್ನೋದನ್ನು ಈ ರೇಖಾಚಿತ್ರದ ಮೂಲಕ ನಾವೇನು ಮಾಡೋಣ ನೋಡೋಣ ಈ ರೇಖಾಚಿತ್ರದಲ್ಲಿ ನಮಗೆ ಮುಖ್ಯವಾಗಿ ಓ ಎಕ್ಸ್ ರೇಖೆಯು ನಮ್ಗೆ ಏನು ಹೇಳ್ಕೊಡ್ತಾ ಇದೆ ಅಂತಂದರೆ ವಿವಿಧ ರೀತಿಯ ಪ್ರಮಾಣಗಳನ್ನು ಅಥವಾ ಉತ್ಪನ್ನವನ್ನು ಹೇಳ್ತಾ ಇದೆ 1, 2, 3 ರೀತಿಯಾಗಿ 13 ಕೂಡ ಉತ್ಪನ್ನ ಹೋಗ್ತಾ ಇರುತ್ತೆ ಅದು ಮತ್ತು ಓ ವೈ ರೇಖೆಯು ನಮಗೆ ಒಟ್ಟು ಆದಾಯ ಸೀಮಾಂತ ಆದಾಯ ಸರಾಸರಿ ಆದಾಯ ಮತ್ತು ಬೆಲೆಯ ಪ್ರಮಾಣಗಳನ್ನು ಏನು ಮಾಡ್ತಾ ಇದೆ ಹೇಳ್ಕೊಡ್ತಾ ಇದೆ ಯಾವ ಸಂದರ್ಭದಲ್ಲಿ ನಾವು ಉತ್ಪನ್ನಗಳನ್ನು ಹೆಚ್ಚಳ ಮಾಡ್ತಾ ಹೋಗ್ತಾ ಇದ್ದೀವಲ್ಲ ನಮ್ಮ ಅದರಿಂದ ಸಿಗುವಂಥ ಒಟ್ಟು ಉತ್ಪನ್ನವು ಕೂಡ ಒಟ್ಟು ಆದಾಯವೂ ಕೂಡ ಏನಾಗ್ತಾ ಹೋಗುತ್ತೆ ಹೆಚ್ಚಳ ಆಗ್ತಾ ಹೋಗುತ್ತೆ ಮತ್ತು ಉತ್ಪನ್ನಗಳನ್ನು ಜಾಸ್ತಿ ಮಾಡ್ತಾ ಹೋದಂಗೆಲ್ಲ ಸೀಮಾಂತ ಆದಾಯ ಮತ್ತು ಸರಾಸರಿ ಆದಾಯ ಎರಡೂ ಕೂಡ ಏನಾಗ್ತಾ ಬರ್ತವೆ ಇಳಿಮುಖವಾಗಿ ಬರ್ತವೆ ಅನ್ನೋದನ್ನು ಈಗಾಗಲೇ ನಾವು ಹಿಂದಿನ ತರಗತಿಯಲ್ಲಿ ಏನು ಮಾಡಿದ್ದೀವಿ ಅಧ್ಯಯನ ಮಾಡಿದ್ದೀವಿ ಇಲ್ಲಿ ಮುಖ್ಯವಾಗಿ ಹೇಗೆ ಲಾಭವನ್ನು ಗಳಿಸ್ತಾನೆ ಅನ್ನೋದನ್ನು ನಾವೇನು ಮಾಡಬೇಕಾಗಿದೆ ಕಂಡುಹಿಡಿಬೇಕಾಗಿದೆ ನಮಗೆ ಈಗಾಗಲೇ ಗೊತ್ತಾಗಿದೆ ನೀರನ್ನು ಉತ್ಪಾದನೆ ಮಾಡಲಿಕ್ಕೆ ನಮಗೆ ಯಾವುದೇ ಥರದ ವೆಚ್ಚ ಏನಾಗೋದಿಲ್ಲ ತಗಲೋದಿಲ್ಲ ಅನ್ನೋದು ನಮಗೆ ಈಗಾಗಲೇ ಏನಾಗಿದೆ ಗೊತ್ತಾಗಿದೆ ಆದರೂ ಕೂಡ ಅವನು ಹೇಗೆ ಲಾಭವನ್ನು ಗಳಿಸ್ತಾನೆ ಅಂತ ನೋಡೋದಾದರೆ ಮೊದಲು 1 ರೂಪಾಯಿ ಕೂಡ ಏನಾಗ್ತಾ ಇರಲಿಲ್ಲ ತಗೊಳ್ತಾ ಇರಲಿಲ್ಲ ಅವನು ಫ್ರೀಯಾಗಿ ನೀರನ್ನು ಆ ಊರಿನ ಜನರಿಗೆ ಕೊಡ್ತಾ ಇದ್ದ ಹಾಗಾಗಿ ಅವನಿಗೆ ಯಾವುದೇ ಥರದ ಲಾಭ ಸಿಗ್ತಾ ಇರಲಿಲ್ಲ ಬಟ್ ಅವನು ಒಂದು ದಿವಸ ಏನು ಮಾಡ್ದ ಇಲ್ಲ ನಾನು ಇದನ್ನು ಫ್ರೀಯಾಗಿ ಕೊಡಬಾರ್ದು ಯಾಕಂದರೆ ಇದು ಏಕಸ್ವಾಮ್ಯ ಮಾರುಕಟ್ಟೆ ಇಲ್ಲಿ ಫ್ರೀಯಾಗಿ ಯಾವುದನ್ನು ಕೊಡೋದಿಲ್ಲ ಯಾಕಂದರೆ ಇಲ್ಲಿ ಯಾವುದರ ಪೂರೈಕೆ ಆಧಾರದ ಮೇಲೆ ಬೆಲೆ ನಿರ್ಧಾರ ಆಗೋದ್ರಿಂದ ಸೊ ಹಾಗಾಗಿ ನಾನು ಇದಕ್ಕೆ ಅಟ್ಲೀಸ್ಟ್ ಒಂದು 5 ರೂಪಾಯಿನಾದರೂ ಬೆಲೆಯನ್ನು ಏನು ಮಾಡೋಣ ಚಾರ್ಜ್ ಮಾಡೋಣ ಅವರಿಗೆ ಅಂಥೇಳಿ ಏನು ಮಾಡ್ತಾನೆ 5 ರೂಪಾಯಿಗೆ ನೀರನ್ನು ತೊಗೊಂಡು ಹೋಗಿ ಅಂತ ಹೇಳ್ತಾನೆ ನೀವು ಒಂದು ಕೂಡ ತೊಗೊಂಡು ಹೋಗ್ತೀರಿ ಒಂದು ಬ್ಯಾರಲ್ ತೊಗೊಂಡು ಹೋಗ್ತೀರಿ ಎಷ್ಟು ತೊಗೊಂಡು ಹೋಗ್ತಿರೋ ತೊಗೊಂಡು ಹೋಗಿ ಬಟ್ ನೀವು ಪ್ರತಿ ಸಾರಿ ಬಂದಾಗಲೂ ನನಗೇನು ಕೊಡಬೇಕು 5 ರೂಪಾಯಿ ಕೊಡಬೇಕು ಅಂತ ಹೇಳಿ ಅವನೇನು ಮಾಡ್ತಾನೆ ಒಂದು ನಿಯಮವನ್ನು ಮಾಡ್ತಾನೆ ಆ ಸಂದರ್ಭದಲ್ಲಿ ಅಲ್ಲಿಗೆ ಜನರು ಕುಡಿಯ ನೀರಿಗೋಸ್ಕರ ಅದೇ ಒಂದೇ ಒಂದು ಬಾವಿ ಇರೋದ್ರಿಂದ ಅವರು ಅನಿವಾರ್ಯವಾಗಿ 5 ರೂಪಾಯಿಯನ್ನು ಕೊಡಲೇಬೇಕಾಗುತ್ತೆ ಅವ್ರಿಗೂ ಗೊತ್ತಿದೆ ಅದು ಉಚಿತವಾಗಿ ಅವನಿಗೆ ಸಿಗ್ತಾ ಇದೆ ಅದು ನೈಸರ್ಗಿಕ ಸಂಪನ್ಮೂಲ ಬಟ್ ಅದು ಅವನ ಜಾಗದಲ್ಲಿದೆ ಅದನ್ನು ನೋಡ್ಕೊಳ್ಳಿಕ್ಕೆ ಅವನ ನಿಧಾನ ಅನ್ನೋ ಕಾರಣಕ್ಕೋಸ್ಕರ ಅವನಿಗೆ 5 ರೂಪಾಯಿಯನ್ನು ಅವರು ಕೊಡ್ತಾರೆ ಈ ರೀತಿಯಾಗಿ 5 ರೂಪಾಯಿ ಅವರು ಚಾರ್ಜ್ ಮಾಡ್ದ ಆ ನೀರಿಗೋಸ್ಕರ ಅಂಥ ಸಂದರ್ಭದಲ್ಲಿ 10 ಪ್ರಮಾಣದಷ್ಟು ಏನಾಯಿತು ನೀರು ತೊಗೊಂಡು ಹೋದ್ರು ಜನ ಆ ಊರಿನ ಜನ ಒಂದು 10 ಜನ ಬಂದು ಏನು ಮಾಡಿದರು ನೀರನ್ನು ತೊಗೊಂಡು ಹೋದರು ತಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ತೊಗೊಂಡು ಹೋದರು ಅಂಥ ಸಂದರ್ಭದಲ್ಲಿ ಇದು ಏನಾಯ್ತಿವ ನಮಗೆ ಕ್ಯೂ ಅಂತ ಕನ್ಸಿಡರ್ ಆಯಿತು ಇದು ಏನಾಯಿತು ಪಿ ಅಂತ ಕನ್ಸಿಡರ್ ಆಯಿತು ಅಂದರೆ 10 ಜನ ಬಂದು ತೊಗೊಂಡು ಹೋದರು 10 ಕ್ವಾಂಟಿಟಿ ಎಷ್ಟು 10 ಪ್ರಮಾಣದಷ್ಟು ತೊಗೊಂಡು ಹೋದ ಅಂತಂತಂದರೆ ನಾವು ಟಿ ಆರನ್ನು ಹೆಂಗೆ ಕಂಡುಹಿಡಿತೀವಿ ರೀ ಒಟ್ಟು ಆದಾಯವನ್ನು ಹೆಂಗೆ ಕಂಡುಹಿಡಿತೀವಿ ಬೆಲೆ ಇಂಟು ಪ್ರಮಾಣ ಸೊ ಬೆಲೆ ಎಷ್ಟಿದೆ ರೀ 5 ರೂಪಾಯಿ ಇದೆ 5 ರೂಪಾಯಿ ಚಾರ್ಜ್ ಮಾಡಿಬಿಟ್ಟಿದ್ದಾನೆ ಅವನು ಎಷ್ಟು ಜನ ಬಂದು ತೊಗೊಂಡು ಹೋದರು ನೀರನ್ನು 10 ಜನ 10 ಪ್ರಮಾಣದಷ್ಟು ತೊಗೊಂಡು ಹೋದರು ಎಷ್ಟಾಯಿತು 5×10 50 ರೂಪೀಸ್ ಆಯಿತು ಅಂದರೆ ಅವನಿಗೆ ಬಂದಂಥ ಒಟ್ಟು ಆದಾಯ ಎಷ್ಟು ರೀ 50 ರೂಪಾಯಿ ಅಂದರೆ 10 ಕ್ವಾಂಟಿಟಿ ಅಂತ ಮಾರುವಂಥ ಸಂದರ್ಭದಲ್ಲಿ ಅವನಿಗೆ ಬಂದಂಥ ಆದಾಯ ಎಷ್ಟಂತ ಆಯಿತು 50 ರೂಪಾಯಿ ಅಂತ ಆಯಿತು ಇದರರ್ಥ ಯಾವಾಗ ನಿಮ್ಗೆ ಆಲ್ರೆಡಿ ಗೊತ್ತಿದೆ
ಯಾವಾಗ ನಮಗೆ ಟಿ ಆರ್ ಜಾಸ್ತಿ ಇರುತ್ತಲ್ಲ ಅಥವಾ ಅಧಿಕವಾಗಿರುತ್ತದೆ ಮ್ಯಾಕ್ಸಿಮಮ್ ಅಂತ ಕರಿತೀವಿ ಅದಕ್ಕೆ ಯಾವಾಗ ಟಿ ಆರ್ ಮ್ಯಾಕ್ಸಿಮಮ್ ಇರುತ್ತಲ್ಲ ಆ ಸಂದರ್ಭದಲ್ಲಿ ಎಮ್ ಆರ್ ಏನಾಗಿರುತ್ತೀರಿ ಶೂನ್ಯಕ್ಕೆ ಸಮನಾಗಿರುತ್ತೆ ಅದರ ಜೊತೆಗೆ ಯಾವಾಗ ನಮ್ಮ ಒಟ್ಟು ಆದಾಯ ಅತ್ಯಧಿಕವಾಗಿರುತ್ತದೆಯೋ ಮತ್ತು ಸೀಮಾಂತ ಆದಾಯ ಶೂನ್ಯವಾಗಿರುತ್ತದೆಯೋ ನಮ್ಮ ಬೆಲೆಯೂ ಕೂಡ ಏನಾಗಿರುತ್ತದೆ ಅತ್ಯಧಿಕವಾಗಿರುತ್ತೆ ಅನ್ನೋದನ್ನು ಸರಿ ನಮಗೆ ಸಿಗುವಂಥ ಲಾಭವೂ ಕೂಡ ಏನಾಗಿರುತ್ತೆ ಅತ್ಯಧಿಕವಾಗಿರುತ್ತದೆ ಹೆಂಗೆ ಲಾಭ ಅತ್ಯಧಿಕವಾಗಿರುತ್ತೆ ಅಂತಂದರೆ ಫಾರ್ ಎಕ್ಸಾಂಪಲ್ ಇದೇ 5 ರೂಪಾಯಿಗೆ ಅವನೇನಾದರೂ ಇಲ್ಲಿ 5 ಕ್ವಾಂಟಿಟಿ ಮಾರಿದ್ನಂತಂತಂದರೆ 5 × 5 ಎಷ್ಟಾಗ್ತಿತ್ತು ನನಗೆ ಇಲ್ಲೇನು ಮಾಡುವನು 5 ರೂಪಾಯಿ 5 ಕ್ವಾಂಟಿಟಿ ಎಷ್ಟಾಗ್ತಿತ್ತು 25 ಆಗ್ತಿತ್ತು ಬಟ್ಟು ಟಿ ಆರ್ ಎಷ್ಟಿದೆ 25 ಆಯಿತು ಬಟ್ ಅದಕ್ಕಿಂತ ಜಾಸ್ತಿನೂ ಮಾರ್ಬೋದಲ್ಲ ಅವನು ಎಷ್ಟು ಮಾರ್ಬೋದು ಇವಾಗೆ 50 ಅಂತಂದರೆ 10 ಕ್ವಾಂಟಿಟಿಗಳನ್ನು ಮಾರ್ಬೋದು 5 ರೂಪಾಯಿಗೆ 11 ಕ್ವಾಂಟಿಟಿಗಳನ್ನು ಮಾರ್ತಾ ಹೋದಾಗ 5 ರೂಪಾಯಿಗೆ ಅದು ಮುಂದೇನಾಗ್ತಾ ಹೋಗುತ್ತೆ ಡಿಕ್ಲೈನ್ ಆಗ್ತಾ ಹೋಗುತ್ತೆ ಟಿ ಆರ್ ಆಗಿ ಡಿಕ್ಲೈನ್ ಆಗ್ತಂತಂದರೆ ನಾವು ಕ್ವಾಂಟಿಟಿಗಳನ್ನು ಜಾಸ್ತಿ ಮಾಡ್ತಾ ಹೋಗ್ತೀವಿ ಅಲ್ಲಿ ಬೆಲೆ ಕಡಿಮೆನೇ ಆಗ್ಬೋದು ಅಥವಾ ಜಾಸ್ತಿನೂ ಆಗ್ಬೋದು ಸಪ್ಲೈ ಜಾಸ್ತಿ ಆದಾಗ ಸೊ ಈ ರೀತಿಯಾಗಿ 10 ಇದ್ದಾಗ ನಮ್ಮ ಟಿ ಆರ್ ವ್ಯಾಲ್ಯೂ ಏನಾಗಿದೆ ಜಾಸ್ತಿ ಆಗಿದೆ ಸೊ ಆ ಸಂದರ್ಭದಲ್ಲಿ ಅವನು ಈ ಪ್ರಮಾಣದಷ್ಟು ಏನು ಮಾಡ್ತಾ ಇದ್ದಾನೆ ರೀ ಲಾಭವನ್ನು ಗಳಿಸ್ತಾ ಇದ್ದಾನೆ ಈ ಪ್ರಮಾಣದಷ್ಟು ಏನು ಮಾಡಿ ಯಾಕಂದರೆ ಇಲ್ಲಿ ಬೆಲೆ ಇಷ್ಟಿದೆ ಆ ಬೆಲೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಟಚ್ ಆಗಿರೋದ್ರಿಂದ ಅತ್ಯಧಿಕವಾಗಿ ಈ ಕರ್ವ್ ಇಲ್ಲಿ ಟಚ್ ಆಗಿರೋದ್ರಿಂದ ಈ ಒಂದು ಭಾಗವನ್ನು ಏನಂತ ಕರಿಬೋದಾಗಿದೆ ರೀ ನಾನು ಲಾಭದ ಭಾಗ ಅಂತ ಕರಿಬೋದಾಗಿದೆ ಯಾಕೆ ಅವನು ಲಾಭ ಗಳಿಸ್ತಾನೆ ಅಂತಂದರೆ ಇಲ್ಲಿ ನೋಡಿರಿ ಲಾಭದ ಹೆಂಗೆ ಕಂಡುಹಿಡ್ತೀವಿ ನಾವು ಲಾಭವನ್ನು ಪೈ ಇಸ್ ಈಕ್ವಲ್ ಟು ಟಿ ಆರ್ ಮೈನಸ್ ಟಿ ಸಿ ಅಂತ ಕಂಡುಹಿಡಿತೀವಿ ರೈಟ್ ಸೊ ಇಲ್ಲಿ ಟಿ ಆರ್ ಅಂತಂತಂದರೆ ಎಷ್ಟಿದೆ ನನಗೆ 50 ರೂಪಾಯಿ ಇದೆ ರೈಟ್ ಮೈನಸ್ ಟೋಟಲ್ ಕಾಸ್ಟ್ ಎಷ್ಟಿದೆ ರೀ 0 ಇದೆ ಯಾಕಂದರೆ ನೀರನ್ನು ಉತ್ಪಾದನೆ ಮಾಡಲಿಕ್ಕೆ 1 ರೂಪಾಯಿ ಕೂಡ ಖರ್ಚಾಗೋದಿಲ್ಲ ಹಾಗಾಗಿ ಖರ್ಚು ಏನಾಗುತ್ತೆ 0 ಇದೆ ಬಟ್ ಆದರೂ ಕೂಡ ಆದಾಯ ಬರ್ತಾ ಇದೆ 50ರಲ್ಲಿ 0 ಹೋದರೆ ಸಿಗುವಂಥ ಮೊತ್ತ ಎಷ್ಟೇ ಅವನಿಗೆ 50 ರೂಪಾಯಿ ಆಗಲೇಬೇಕಲ್ಲ ಅಂತಂದರೆ ಟಿ ಆರ್ ಮ್ಯಾಕ್ಸಿಮಮ್ ಇದ್ದಾಗ ಪ್ರಾಫಿಟ್ ಕೂಡ ಮ್ಯಾಕ್ಸಿಮಮ್ ಇರುತ್ತೆ ಆವಾಗ ಎಮ್ ಆರ್ ಏನಾಗಿರುತ್ತೆ ಶೂನ್ಯವಾಗಿರುತ್ತೆ ಹಾಗಾಗಿ ಇಲ್ಲಿ ಹೇಳ್ತಿದ್ದಾರೆ ಇಲ್ಲಿ ಒಟ್ಟು ವೆಚ್ಚ ಏನಾಗಿದೆ ಶೂನ್ಯವಾಗಿದೆ ಅದಕ್ಕಾಗಿ ಹೇಳ್ತಿದ್ದಾರೆ ಲಾಭವು ಅಧಿಕವಾಗಿದ್ದಾಗ ನಮ್ಮ ಒಟ್ಟು ಆದಾಯವೂ ಕೂಡ ಅಧಿಕವಾಗಿರುತ್ತದೆ ಮತ್ತು ಸೀಮಾಂತ ಆದಾಯವು ಶೂನ್ಯಕ್ಕೆ ಸಮವಾಗಿರುತ್ತದೆ ಯಾಕಂದರೆ ಟಿ ಆರ್ನ ಹೆಂಗೆ ಕಂಡುಹಿಡಿತಾ ಇದ್ದೀವಿ ಪಿ ಇಂಟು ಕ್ಯೂ ಅಂತ ಕಂಡುಹಿಡಿತೇವೆ 5 × 10 ಅಂತಂದರೆ ಎಷ್ಟಾಗುತ್ತೆ 50 ಆಗುತ್ತೆ ಅಂದರೆ ಏನೆಲ್ಲ ಆದಾಯ ಬರ್ತಾ ಇದೆಲ್ಲ ಅದೆಲ್ಲವೂ ಕೂಡ ಏನಂತ ಕನ್ಸಿಡರ್ ಆಗ್ತಾ ಇದೆ ಅವನಿಗೆ ಲಾಭ ಅಂತ ಕನ್ಸಿಡರ್ ಆಗ್ತಾ ಇದೆ ಯಾಕಂತಂದರೆ ಅಲ್ಲಿ ಏನಾಗಿದೆ ಅವನ ಒಟ್ಟು ವೆಚ್ಚ ಶೂನ್ಯಕ್ಕೆ ಸಮವಾಗಿದೆ ಯಾಕಂದರೆ ನೀರನ್ನು ಉತ್ಪಾದನೆ ಮಾಡಲಿಕ್ಕೆ 1 ರೂಪಾಯಿನೂ ಖರ್ಚಾಗೋದಿಲ್ಲ ಏನೂ ಕೂಡ ರಾ ಮೆಟೀರಿಯಲ್ ಆಗ್ತಿಲ್ಲ ಲೇಬರ್ಸ್ ಇಲ್ಲ ಹಾಂ ಏನೂ ಕೂಡ ಖರ್ಚಿಲ್ಲ ಅವನಿಗೆ ಯಾವ ಮಷಿನ್ಸ್ ಕೂಡ ಅಲ್ಲಿಲ್ಲ ಹಾಗಾಗಿ ಒಟ್ಟು ವೆಚ್ಚ ಶೂನ್ಯವಾಗಿರೋದ್ರಿಂದ ಏನೆಲ್ಲ ಅವನು ಸೇಲ್ ಮಾಡ್ತಾ ಇದ್ದಾನೆಲ್ಲ ಅದೆಲ್ಲವೂ ಕೂಡ ಏನಂತ ಕನ್ಸಿಡರ್ ಆಗ್ತಾ ಇದೆ ಲಾಭ ಅಂತ ಕನ್ಸಿಡರ್ ಆಗ್ತಾ ಇದೆ ಬಟ್ ಅಧಿಕ ಲಾಭವನ್ನು ಎಲ್ಲಿ ಗಳಿಸ್ತಾನಪ್ಪ ಅಂತಂದರೆ ಎಲ್ಲಿ ಟಿ ಆರ್ ಮ್ಯಾಕ್ಸಿಮಮ್ ಇರುತ್ತಲ್ಲ ಅಲ್ಲಿ ಅವನು ಅಧಿಕ ಲಾಭವನ್ನು ಗಳಿಸ್ತಾನೆ ಹಾಗಾಗಿ ಈ ಏರಿಯಾವನ್ನು ಏನಂತ ಕರಿಬೋದು ನಾನು ಲಾಭದ ಪ್ರದೇಶ ಅಂತ ಹೇಳಿ ಏನು ಮಾಡ್ಬೋದು ಕರಿಬೋದಾಗಿದೆ ಈ ರೀತಿಯಾಗಿ ನಾವು ಏನು ಮಾಡ್ಬೋದಾಗಿದೆ ಶೂನ್ಯ ವೆಚ್ಚದ ಪರಿಕಲ್ಪನೆಯನ್ನು ಅರ್ಥ ಮಾಡ್ಕೋಬಹುದು ಅಂದರೆ ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಏನೂ ಕೂಡ ನಮಗೆ ಫ್ರೀಯಾಗಿ ಸಿಗೋದಿಲ್ಲ ಎಲ್ಲವೂ ಕೂಡ ಬೆಲೆ ಕೊಟ್ಟು ತಗೊಳ್ಳೇಬೇಕು ಅನ್ನೋದನ್ನು ಇದರಿಂದ ನೀವೇನು ಮಾಡ್ಕೋಬೇಕು ಅರ್ಥ ಮಾಡ್ಕೋಬೇಕು ಅದನ್ನು ಅವರು ಯಾವ ಮಾರುಕಟ್ಟೆ ಮೂಲಕ ಏನು ಮಾಡ್ತಾ ಇದ್ದಾರೆ ಇದೇ ಒಂದು ಸ್ಟೋರಿಯನ್ನು ಇದೇ ಒಂದು ಕಥೆಯನ್ನು ನಾವು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಜೊತೆಗೆ ಏನಾದರೂ ಹೋಲಿಕೆ ಮಾಡಿದರೆ ಅಲ್ಲಿ ಈ ಸ್ಟೋರಿ ಹಾಕಿದರೆ ಏನಾಗುತ್ತೆ ಯಾಕಂದರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಏನಾಗಿರ್ತಾರೆ ನನಗೆ ಅಧಿಕ ಸಂಖ್ಯೆ ಮಾರುವವರು ಮತ್ತು ಅಧಿಕ ಸಂಖ್ಯೆ ಕೊಳ್ಳುವರು ಇರ್ತಾರೆ ಅಲ್ಲಿ ಕಾಂಪಿಟೇಷನ್ ಇರುತ್ತೆ ನಾವು ಒಬ್ಬ 5 ರೂಪಾಯಿ ಮಾರಿದರೆ ಇನ್ನೊಬ್ಬದನ್ನು 4 ರೂಪಾಯಿ ಮಾರ್ತಾನೆ ಇನ್ನೊಬ್ಬ 3 ರೂಪಾಯಿ ಮಾರ್ತಾನೆ ಯಾಕಂದರೆ ಫ್ರೀ ಆಫ್ ಕಾಸ್ಟ್ ಸಿಗ್ತಾ ಇದೆ ಇನ್ನೊಬ್ಬ 1 ರೂಪಾಯಿಗೆ ಮಾರ್ತಾನೆ ಇನ್ನೊಬ್ಬ ಫೈನಲ್ ಎಲ್ಲಿ ರೀಚ್ ಆಗುತ್ತದೆ ಶೂನ್ಯಕ್ಕೆ ರೀಚ್ ಆಗಿಬಿಡುತ್ತೆ ಬಟ್ ಅದು ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಈ ರೀತಿ ಆಗೋದಿಲ್ಲ ಯಾಕಂದರೆ ಇಲ್ಲಿ ಕಾಂಪಿಟೇಷನ್ ಇರೋದಿಲ್ಲ ಒಬ್ಬನೇ ಒಬ್ಬ ಮಾರಾಟಗಾರ ಇರ್ತಾನೆ ಅವನೇನು ಎಷ್ಟಕ್ಕೆ ಹೇಳ್ತಾನಲ್ಲ ಅಷ್ಟು ಕೊಟ್ಟು ನಾವು ಏನು ಮಾಡಲೇಬೇಕಾಗುತ್ತೆ ತಗೊಳ್ಳೇಬೇಕಾಗುತ್ತೆ ಇದನ್ನು 4 ಅಂಕದ ಪ್ರಶ್ನೆ ಕೇಳಿದಾಗ ಹೇಗೆ ಬರೀಬೇಕಂತಂದರೆ ಮೊದಲು ಏಕಸ್ವಾಮ್ಯ ಮಾರುಕಟ್ಟೆ ಅಂತಂದರೆ ಏನು ಅಂತ ಬರೀಬೇಕು ಅದಾದಮೇಲೆ ಈ ಎರಡು ಊಹೆಗಳನ್ನು ಬರೀಬೇಕಾಗುತ್ತೆ ಅದಾದ ನಂತರ ಶೂನ್ಯ ವೆಚ್ಚದ ಪರಿಕಲ್ಪನೆ ಅಂತ ಬರ್ಕೊಂಡು ಅಲ್ಲಿ ಒಂದು ಬಾವಿ ಇತ್ತು ಒಂದು ಹಳ್ಳಿ ಇತ್ತು ಆ ಹಳ್ಳಿಯ ಜನರು ಆ ಬಾವಿಯಲ್ಲಿ ಕುಡಿಯುವ ನೀರಿಗಾಗಿ ಏನಾಗಿರ್ತಾರೆ ಅವಲಂಬಿತ ಆಗಿರ್ತಾರೆ ಅದನ್ನು ನೋಡ್ಕೊಳ್ಳಿಕ್ಕೆ ಒಬ್ಬ ಯಜಮಾನ ಇದ್ದಾನೆ ಅವನ್ನು ನಾವು ಏಕಾಧಿಪತಿ ಅಂತ ಕರಿತಾ ಇದ್ವಿ ಅವನೇನು ಮಾಡ್ತಾನೆ ಒಂದು ದಿನ ಅದು ಉಚಿತವಾಗಿ ನೀರು ಸಿಗ್ತಾ ಇದ್ರೂ ಕೂಡ 5 ರೂಪಾಯಿಗೆ ಏನು ಮಾಡ್ತಾನೆ ಆ ಬೆಲೆ ಆ ನೀರನ್ನು ಮಾರಲಿಕ್ಕೆ ಅವನು ಪ್ರಾರಂಭ ಮಾಡ್ತಾನೆ ಅಂಥೇಳಿ ಆ ಡೈಗ್ರಾಮನ್ನು ಏನು ಮಾಡಬೇಕಾಗುತ್ತೆ ಎಕ್ಸ್ಪ್ಲೇನ್ ಮಾಡಿ ಹೇಗೆ ನೀವು ಟಿ ಆರನ್ನು ಕಂಡುಹಿಡಿತೀರಾ ಲಾಭವನ್ನು ಕಂಡುಹಿಡಿತೀರಾ ಅಂಥೇಳಿ ಅದರಲ್ಲಿ ಎಕ್ಸ್ಪ್ಲೇನ್ ಮಾಡಿದರೆ 4 ಅಂಕದ ಪ್ರಶ್ನೆಗೆ ಏನಾಗುತ್ತೆ ಸಾಕಾಗುತ್ತೆ ಮುಂದಿನ ತರಗತಿಯಲ್ಲಿ ನಾವೇನನ್ನು ಅಧ್ಯಯನ ಮಾಡಬೇಕಾಗಿದ್ದಪ್ಪ ಅಂತಂದರೆ ಅಲ್ಲಿ ಇವತ್ತು ನಾವು ಶೂನ್ಯ ವೆಚ್ಚದ ಪರಿಕಲ್ಪನೆ ನೋಡಿದ್ದೀವಿ ಡೇ 49ರಲ್ಲಿ ನಾವೇನು ಮಾಡೋಣ ಅಂತಂದರೆ ಧನಾತ್ಮಕ ವೆಚ್ಚದ ಪರಿಕಲ್ಪನೆ ಅಂತ ಬರುತ್ತೆ ಅದನ್ನು ನಾವು ನಾಳೆ ತರಗತಿಯಲ್ಲಿ ಏನು ಮಾಡೋಣ ಅಧ್ಯಯನ ಮಾಡೋಣ ಧನ್ಯವಾದಗಳು